ಇಂದು ವಿಶ್ವ ಜಲ ದಿನ. ನಮ್ಮ ವಿಶ್ವಪಥ ಚಾನಲ್ ವತಿಯಿಂದ ನಮ್ಮ ಜಿಲ್ಲೆಯ ಜಲಮೂಲಗಳು ಹೇಗಿವೆ ಎಂದು ನೋಡಲು ಹೊರಟ ನಮ್ಮ ತಂಡಕ್ಕೆ ಭಾರೀ ಸೋಜಿಗ ಹಾಗೂ ಆತಂಕಕಾರಿ ವಿಚಾರ ಕಣ್ಣಿಗೆ ಬಿತ್ತು. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಹುಟ್ಟಿ ಹಾಸನ ಜಿಲ್ಲೆಯಲ್ಲಿ ಹರಿಯುವ ಯಗಚಿ ನದಿ ಹಾಲುವಾಗಿಲು ಬಳಿ ಯಾವ ಸ್ಥಿತಿಯಲ್ಲಿದೆ ಎಂದರೆ ನಿಜಕ್ಕೂ ಬೇಸರ ಉಂಟಾಗದಿರದು. ಯಾಕೆಂದರೆ ಹಾಸನ ನಗರದಿಂದ ಹರಿದು ಬರುವ ರಾಜಾ ಕಾಲುವೆಯ ಕೊಳಚೆ ನೀರು ಹಾಲುವಾಗಿಲು ಕೆರೆಗೆ ಸೇರುತ್ತದೆ. ಆ ಕೆರೆ ತುಂಬಿದ ನಂತರ ಅದು ಕೋಡಿ ಹರಿದು ಸೇರುವುದು ಮಾತ್ರ ನೇರವಾಗಿ ಯಗಚಿ ನದಿಗೆ. ನಮ್ಮ ತಂಡ ನಿಜಕ್ಕೂ ಇದೆಲ್ಲವನ್ನು ಕಂಡು ಆಶ್ಚರ್ಯಕ್ಕೆ ಒಳಗಾಗಬೇಕಾಯಿತು. ರಾಜಾ ಕಾಲುವೆಯಿಂದ ಹರಿದು ಬರುವ ಕೊಳಚೆ ನೀರಿನ ಮೂಲಕ ರಾಸಾಯನಿಕಗಳು, ಅನಗತ್ಯ ತ್ಯಾಜ್ಯಗಳಿಂದ ಯಗಚಿ ನದಿಯ ನೀರು ನಿತ್ಯ ಕಲುಷಿತಗೊಳ್ಳುತ್ತಿದೆ. ಇದಕ್ಕೆಲ್ಲ ಯಾರು ಕಾರಣ? ಇದನ್ನು ತಡೆಯಬೇಕಾದವರು ಯಾರು? ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಇದು ತಿಳಿದಿಲ್ಲವೇ? ಹಾಸನ ನಗರದ ಕುಡಿಯುವ ನೀರಿನ ವ್ಯವಸ್ಥೆಯಲ್ಲಿ ಈ ಯಗಚಿ ನದಿಯ ಪಾಲು ಬಹುಮುಖ್ಯವಾಗಿದೆ. ಹೀಗಿರುವಾಗ ಇರುವ ಜಲದ ಶುದ್ಧತೆಯನ್ನು ಕಾಪಾಡಿಕೊಳ್ಳದೆ ಹೋದರೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಸಂಕಟ ಸಮಸ್ಯೆಗಳು ತಲೆದೋರುತ್ತವೆ. ನಾವೆಲ್ಲರೂ ಬೆಂಗಳೂರು, ದೆಹಲಿಯಂಥ ನಗರಗಳಲ್ಲಿ ಕೊಳಚೆ ತುಂಬಿದ ನದಿಗಳು ಮೋಡಗಳಂತೆ ನೊರೆ ತುಂಬಿರುವುದು ಸುದ್ದಿಯಾಗುತ್ತಿತ್ತು. ಆದರೆ ಹಾಲುವಾಗಿಲಿನ ಕೆರೆಗೆ ತುಂಬಿರುವ ನೊರೆಯು ಅತ್ಯಂತ ಅಪಾಯಕಾರಿಯಾಗಿ ಹರಿಯುತ್ತಿರುವುದು ಅತ್ಯಂತ ಅಪಾಯಕಾರಿ ಸಂಗತಿಯಾಗಿದೆ. ಈ ನೊರೆ ಕಿಲೋಮೀಟರ್ ಗಟ್ಟಲೆ ಹರಿದು ಯಗಚಿ ನದಿಗೆ ಸೇರುತ್ತಿರುವುದರಿಂದ ಮುಂದಿನ ದಿನಗಳಲ್ಲಿ ರೈತರಿಗೆ ದೊಡ್ಡ ಸಂಕಷ್ಟವನ್ನು ತಂದೊಡ್ಡುವುದು ಸತ್ಯ. ಬೆಂಗಳೂರಿನ ಬೆಳ್ಳಂದೂರು ಕೆರೆಯ ನೊರೆ ನೀರಿನಂತೆ ಈ ಹಾಲುವಾಗಿಲು ಭಾಗದಲ್ಲೂ ಜಲಮಾಲಿನ್ಯ ತೀವ್ರವಾಗಿ ಆಗುತ್ತಿದೆ. ಈ ನೀರಿನಲ್ಲಿ ಯಾವುದೇ ಜಲಚರಗಳು ಜೀವಿಸಿಲ್ಲ. ಅಲ್ಲದೆ ಆ ಕಲುಷಿತ ನೀರು ಸೇರುವ ನೊರೆ ನೀರಿನಿಂದ ಇಡೀ ವಾತಾವರಣ ಗಬ್ಬು ನಾರುತ್ತಿದೆ. ಹಾಲುವಾಗಿಲು ಸುತ್ತಮುತ್ತ ಇರುವ ಜನರ ಆರೋಗ್ಯದ ಗತಿಯೇನು? ರಾಷ್ಟ್ರೀಯ ಹಸಿರು ನ್ಯಾಯಮಂಡಳಿ NGT ಕಾಯಿದೆಯಂತೆ ಯಾವುದೇ ಜಲಮೂಲಗಳನ್ನು ಮಾಲಿನ್ಯ ಮಾಡುವುದು ದೊಡ್ಡ ಅಪರಾಧ. ಹಾಗಿದ್ದ ಮೇಲೆ ಪರಿಸರ ಇಲಾಖೆ ಏನು ಮಾಡ್ತಾ ಇದೆ? ಈ ಕಲುಷಿತ ನೀರನ್ನು ಕೆರೆ, ನದಿಗೆ ಹರಿಸಿದವರ ಮೇಲೆ ಕ್ರಮ ತೆಗೆದುಕೊಳ್ಳಬೇಕಲ್ಲವೇ? ಇದೆಲ್ಲ ಸರ್ಕಾರದ ಜವಾಬ್ದಾರಿ ಎಂದು ಸಾರ್ವಜನಿಕರು ಕೈಚೆಲ್ಲಬಾರದು. ಜಲಮೂಲಗಳ ಸಂರಕ್ಷಣೆಗೆ ಈ ಕೂಡಲೇ ಮುಂದಾಗಬೇಕಾದುದು ಎಲ್ಲ ನಾಗರಿಕರ ಕರ್ತವ್ಯ. ಅದರ ಜೊತೆಗೆ ನಮ್ಮಲ್ಲಿರುವ ಎಲ್ಲ ಕೆರೆಕಟ್ಟೆಗಳನ್ನು, ಎಲ್ಲ ಗ್ರಾಮದಲ್ಲಿರುವ ಕಲ್ಯಾಣಿಗಳನ್ನು ಶುದ್ಧೀಕರಿಸುವ ಕೆಲಸವನ್ನು ನಮ್ಮೆಲ್ಲ ನಾಗರಿಕರು, ಸಂಘ ಸಂಸ್ಥೆಗಳ ಜೊತೆ ಒಡಗೂಡಿ ಮಾಡಬೇಕಾದುದು ನಮ್ಮೆಲ್ಲ ಆದ್ಯ ಕರ್ತವ್ಯವಾಗಿದೆ. ಇಂತಹ ಕಾರ್ಯಗಳಿಗೆ ನಮ್ಮ ವಿಶ್ವಪಥ ಟಿವಿಯು ಯಾವಾಗಲೂ ಕೈಜೋಡಿಸುತ್ತದೆ. ನಿಮ್ಮ ಪ್ರೀತಿಯ ಬಾಲರಾಜ್.